ಎಂಬ್ರಾಯ್ಡ್ರಿ ಎಂಬುದು ಒಂದು ಕಲೆ. ಸಾಕಷ್ಟು ಮಹಿಳೆಯರು ಇದರಲ್ಲೇ ತಮ್ಮ ಜೀವನವನ್ನ ಸಾಗಿಸುತ್ತಿದ್ದಾರೆ. ಆದರೆ ಇಲ್ಲೊಬ್ರು ಮಾತ್ರ ಎಂಬ್ರಾಯ್ಡ್ರಿ ಮಿಷನ್ ಅನ್ನೇ ಬಳಸದೆ ಬಟ್ಟೆ ಹೊಲಿಯುವ ಮಿಷನ್ ಅಲ್ಲಿಯೇ ಎಂಬ್ರಾಯ್ಡ್ರಿನ ಹೇಗೆ ಮಾಡಬಹುದು ಅಂತ ತೋರಿಸಲಿದ್ದಾರೆ. ಅದನ್ನ ನೀವೇ ನೋಡಿ. ಎಂಬ್ರಾಯ್ಡ್ರಿ ಮಾಡಬೇಕು ಅಂದರೆ ಎಲ್ಲ ಜನಕ್ಕೂ ಬೇರೆ ಬೇರೆ ಮಿಷಿನ್ಗಳು ಬಂದಿವೆ, ಅದರಲ್ಲಿ ನಾವು ಎಂಬ್ರಾಯ್ಡ್ರಿ ಕಲ್ತ್ಕೋಬೇಕು ಅಂತಾರೆ. ಆದರೆ ಆ ಮಿಷಿನ್ಗಳೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಆದರೆ ನಾವು ಇವಾಗ ಆರ್ಡಿನರಿ ಮಿಷಿನಲ್ಲಿ ಎಂಬ್ರಾಯ್ಡ್ರಿನ ಹೇಳ್ಕೊಡ್ತಾ ಇದ್ದೀವಿ. ಮಿಷಿನ್ ಎಂಬ್ರಾಯ್ಡ್ರಿಗೆ ಬೇಕಾಗುವ ಮೆಟೀರಿಯಲ್ ಸಿಲ್ಕ್ ಥ್ರೆಡ್, ಟ್ರೇಸಿಂಗ್ ಪೇಪರ್, ಯೆಲ್ಲೋ ಕಾರ್ಬನ್ ಶೀಟು, ವೈಟ್ ಬಾಪ್ಲಿನ್ ಕ್ಲಾತ್, ಎಂಬ್ರಾಯ್ಡರಿ ಫ್ರೇಮ್, ವೇಸ್ಟ್ ಪೇಪರ್, ಚಿಕ್ಕದು ಸಿಸರ್, ಬಾವಿನ್ ಬಾವಿನ್ ಕೇಸ್, ಬಾಲ್ ಪಿನ್ಸ್ ಮತ್ತು ಪೆನ್ಸಿಲ್. ಮೊದಲಿಗೆ ಟ್ರೇಸಿಂಗ್ ಪೇಪರ್ ಇದೆ, ಇದ್ರ ಮೇಲೆ ನಮಗೆ ಬೇಕಾಗಿರೋ ಚಿತ್ರನ ಬಿಡಿಸ್ಕೊಂಡಿದ್ದೀವಿ. ಇದರಲ್ಲಿ ಇದನ್ನು ನಾವು ವೈಟ್ ಬಟ್ಟೆ ಮೇಲೆ ಎಲ್ಲೋ ಕಾರ್ಬನ್ ಹಾಕಿ ಟ್ರೇಸಿಂಗ್ ಮಾಡ್ಕೊಳ್ತೀವಿ. ಆಮೇಲಿಂದ ಎಂಬ್ರಾಯ್ಡ್ರಿ ಫ್ರೇಮ್ ಇದೆ, ಫ್ರೇಮ್ನ ಈ ಬಟ್ಟೆಗೆ ಫಿಕ್ಸ್ ಮಾಡ್ಕೊಳ್ತೀವಿ. ಮೊದಲಿಗೆ ಈ ರಿಂಗ್ನ ಇಡಬೇಕು, ಅದಾದಮೇಲೆ ನ್ಯೂಸ್ ಪೇಪರ್ ಹಾಕಬೇಕು ಅಂದರೆ ವೇಸ್ಟ್ ಪೇಪರು, ಅದಾದಮೇಲೆ ನಾವು ಎಲ್ಲೋ ಕಾರ್ಬನ್ನಲ್ಲಿ ಟ್ರೇಸ್ ಮಾಡ್ಕೊಂಡಿರ್ತೀವಲ್ಲ ಆ ಬಟ್ಟೆ ಹಾಕ್ಕೋಬೇಕು. ಅದಕ್ಕೆ ಸರಿಯಾಗಿ ಟೈಟ್ ಆಗೋ ಹಾಗೆ ಈ ಫ್ರೇಮ್ನ ಫಿಕ್ಸ್ ಮಾಡಿಕೊಂಡು ಎಂಬ್ರಾಯ್ಡ್ರಿ ಸ್ಟಾರ್ಟ್ ಮಾಡಬೇಕು. ಟೈಟ್ ಮಾಡದೇ ಇದ್ದರೆ ನಿಮಗೆ ಬಟ್ಟೆ ಲೂಸ್ ಆಗುತ್ತೆ, ಜೊತೆಗೆ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಬರೋದಿಲ್ಲ. ನಾನಿವಾಗ ಈ ಫ್ರೇಮ್ ಹಾಕ್ಬಿಟ್ಟು ಈ ಬಟ್ಟೆನ ಟೈಟ್ ಮಾಡ್ಕೊಂಡಿದ್ದೀನಿ. ಆದರೆ ಇದು ಪಾಪ್ಲಿನ್ ಬಟ್ಟೆ, ಮತ್ತು ಬೇರೆ ಬೇರೆ ಬಟ್ಟೆಗಳಲ್ಲಿ ಕೂಡ ನಾವು ಎಂಬ್ರಾಯ್ಡ್ರಿ ಮಾಡ್ಬೋದು. ಸಿಲ್ಕ್ ಬಟ್ಟೆ, ಸಿಂಥೆಟಿಕ್ ಬಟ್ಟೆ, ಬೇರೆ ಆರ್ಗೆಂಡಿ ಬಟ್ಟೆ ಎಲ್ಲದರಲ್ಲೂ ಎಂಬ್ರಾಯ್ಡ್ರಿ ಮಾಡಿ ತೋರಿಸ್ಬೋದು. ಇದು ಆರ್ಡಿನರಿ ಬಟ್ಟೆ ಹೊಲಿಯೋ ಮಿಷಿನ್ನು, ಆದರೆ ಇದರಲ್ಲಿ ನಾವು ಎಂಬ್ರಾಯ್ಡ್ರಿ ಮಾಡೋದನ್ನು ತೋರಿಸ್ಕೊಡ್ತೀವಿ. ಇದು ಟೆನ್ಷನ್ ಸ್ಕ್ರೂ ಅಂತಿರುತ್ತೆ, ಇದನ್ನು ಟೈಲರಿಂಗ್ ಹೊಲಿಬೇಕಾದ್ರೆ ಟೈಟ್ ಇರುತ್ತೆ. ನಾವು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಇದನ್ನು ಮಾತ್ರ ಲೂಸ್ ಮಾಡ್ತೀವಿ. ಆಮೇಲೆ ಇಲ್ಲಿ ಪ್ಲೆಜರ್ ಫುಟ್ ಅಂತ ಇರುತ್ತೆ, ಹೊಲಿಬೇಕಾದ್ರೆ ಪ್ಲೆಜರ್ ಫುಟ್ ಬೇಕು. ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಪ್ರೆಷರ್ ಫುಟ್ಟು ಬೇಕಾಗಲ್ಲ, ಅದನ್ನು ನಾವು ತೆಗೆದುಬಿಟ್ಟು ಎಂಬ್ರಾಯ್ಡ್ರಿ ಮಾಡ್ತೀವಿ. ನಾನಿವಾಗ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಶುರು ಮಾಡ್ತೀನಿ. ಫಸ್ಟು ಸ್ಟಿಚಿಂಗು, ರನ್ನಿಂಗು, ನಾನು ಬ್ಲೂ ಕಲರ್ ದಾರ ತೊಗೊಂಡಿದ್ದೀನಿ, ಎಂಬ್ರಾಯ್ಡ್ರಿ ಮಾಡಿ ತೋರಿಸ್ಕೊಡ್ತೀನಿ. ಮತ್ತು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಈ ಟಂಗ್ ಇರುತ್ತೆ, ಇದನ್ನು ಕೆಳಗಡೆ ಮಾಡ್ಕೋಬೇಕು. ಇವಾಗ ಶುರು ಮಾಡ್ತೀನಿ ನಾನು ಎಂಬ್ರಾಯ್ಡ್ರಿ ಮಾಡೋದಕ್ಕೆ. ಇದರಲ್ಲಿ 42 ಸ್ಟಿಚ್ ಇದೆ. ಮೊದಲನೇ ಸ್ಟಿಚ್ಚು ರನ್ನಿಂಗ್ ಸ್ಟಿಚ್ಚು, ಎರಡನೇದು ಕಾರ್ಡಿಂಗ್ ಆ್ಯಂಡ್ ವೀವಿಂಗ್ ಸ್ಟಿಚ್ಚು, ಆಮೇಲೆ ಬಟನ್ ಸ್ಟಿಚ್ಚು. ಇದೇ ಥರ 42 ಸ್ಟಿಚ್ಚನ್ನು ನಾವು ಮಾಡ್ತೀವಿ. ಮಿರರ್ ವರ್ಕು ಮಾಡ್ಬೋದು, ಆಮೇಲಿಂದ ಚಮಕಿ ವರ್ಕು ಮಾಡ್ಬೋದು, ಮತ್ತು ಬಟನ್ ಸ್ಟಿಚ್ಚು ಮಾಡ್ಬೋದು. ಎಲ್ಲ ಸ್ಟಿಚ್ಗಳನ್ನ ನಾವು ಈ ಆರ್ಡಿನರಿ ಮಿಷಿನಲ್ಲಿ ಮಾಡಿ ತೋರಿಸ್ತೀವಿ. ಇದು ಇವಾಗ ಒಂದು ಪೆಟಲು ಪೂರ್ತಿ ಆಯಿತು. ಮಾಡಬೇಕಾದ್ರೆ ಒಂದೇ ಡೈರೆಕ್ಷನ್ನಲ್ಲಿ ಮಾಡ್ಕೊಂಡು ಹೋಗಬೇಕು. ಯಾವ ಪೆಟಲ್ ಯಾವ ಥರ ಡೈರೆಕ್ಷನ್ ಇರುತ್ತೋ ಅದೇ ಪೆಟಲಲ್ಲೇ ಫಿಲ್ಅಪ್ ಮಾಡಬೇಕು. ನೆಕ್ಸ್ಟ್ ನಾನು ರೌಂಡ್ ಸ್ಟಿಚ್ಚು ತೋರಿಸ್ಕೊಡ್ತೀನಿ. ರೌಂಡ್ ಸ್ಟಿಚ್ ಅಂದರೆ ಫಸ್ಟು ಔಟ್ಲೈನ್ ಹಿಂಗೆ ರೌಂಡಕ್ಕೆ ಮಾಡಿಕೊಂಡು ಆಮೇಲೆ ಒಳಗಡೆಗೆ ಫಿನಿಷಿಂಗ್ ಮಾಡಿ ಫಿಲ್ಅಪ್ ಮಾಡಬೇಕು. ಇದನ್ನು ಯಾವುದು ಚುಡಿದಾರ್ ಮೇಲಾಗಲಿ ಇದ್ರ ಮೇಲಾಗಲಿ ಸಣ್ಣ ಫ್ಲವರ್ಸ್ ಥರ ಮಾಡಿಕೊಂಡು ಫಿಲ್ಅಪ್ ಮಾಡಿಕೊಂಡು ಹೋಗ್ಬೋದು. ಇದೇ ಥರನೇ ಸೀರೆ ಮೇಲೆ ಕೂಡ ನಾವು ಎಂಬ್ರಾಯ್ಡ್ರಿ ಮಾಡಿ ತೋರಿಸ್ತೀವಿ. ಪಿಲ್ಲೋ ಕವರು, ಕುಷನ್ ಕವರು, ಬೆಡ್ ಸ್ಪ್ರೆಡ್ಡು ಎಲ್ಲದ್ರ ಮೇಲೂ ಈ ಸ್ಟಿಚ್ಚನ್ನ ನಾವು ಮಾಡ್ಬೋದು. ಬಟ್ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಪೆಡ್ಲಿಂಗ್ ಬ್ಯಾಲೆನ್ಸ್ ಫಾಸ್ಟಾಗಿದ್ರೂ ಮೇಲೆ ಫ್ರೇಮ್ ಬ್ಯಾಲೆನ್ಸು ಸ್ಲೋ ಇರಬೇಕು. ಥ್ರೆಡ್ಡು ನಾವು ಕಾಂಬಿನೇಷನು ನಾವೇ ನಾವು ನೋಡಿಕೊಂಡು ಒಂದಕ್ಕೊಂದು ಕಾಂಬಿನೇಷನ್ ಆಗುತ್ತೆ ಅಂತ ಫಸ್ಟ್ ಸೆಲೆಕ್ಟ್ ಮಾಡಿಟ್ಕೊಂಡು ಆಮೇಲೆ ಇದನ್ನು ಸ್ಟಿಚ್ಚನ್ನು ಕವರ್ ಮಾಡ್ಕೋಬೇಕು. ಇವಾಗ ನಾನು ಇದನ್ನು ಫಿಲ್ಅಪ್ ಮಾಡಿದ್ದೀನಿ. ಇದೇ ಥರ ಡಿಸೈನ್ನ ಬೇರೆ ಬೇರೆ ಕಲರಲ್ಲಿ ಸ್ಟಿಚ್ ಮಾಡಿ ತೋರಿಸ್ಕೊಡ್ತೀನಿ. ಕೆಲವೊಂದು ಸ್ಟಿಚ್ಗೆ ಡಬಲ್ ಕಲರ್ ದಾರ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಡಬಲ್ ಕಲರಲ್ಲಿ ಲಾಂಗ್ ಆ್ಯಂಡ್ ಶರ್ಟ್ ಮಾಡಿ ಸ್ಟಿಚ್ ಮಾಡೋದನ್ನು ನಾನು ಇವಾಗ ತೋರಿಸ್ಕೊಡ್ತಾ ಇದ್ದೀನಿ. ಇದು ಅಷ್ಟೇ, ಪೆಟಲು ಯಾವ ಶೇಪಲ್ಲಿ ಇರುತ್ತೋ ಅದೇ ಶೇಪಲ್ಲೇ ಹಿಂಗೆ ಲಾಂಗು ಮತ್ತು ಶಾರ್ಟು ಈ ಥರ ಸ್ಟಿಚ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಇದನ್ನು ಫಾಸ್ಟಾಗೂ ಮಾಡಬಾರ್ದು, ಸ್ಲೋ ಆಗೂ ಮಾಡಬಾರ್ದು. ಪೆಟಲ್ ಯಾವ ಶೇಪ್ ಇರುತ್ತೋ ಅದೇ ಶೇಪಲ್ಲೇ ನೀಟಾಗಿ ಮಾಡಿಕೊಂಡು ಹೋಗ್ತಾ ಇರಬೇಕು. ಒಂದು ದಾರದೊಳಗೆ ಇನ್ನೊಂದು ದಾರ ಸೇರೋ ಹಾಗೆ ಮಾಡಬೇಕು ಇದನ್ನು. ನೆಕ್ಸ್ಟ್ ನಾನು ನೀಡ್ಲ್ ವರ್ಕ್ ತೋರಿಸ್ಕೊಡ್ತೀನಿ. ಈ ನೀಡ್ಲಲ್ಲಿ
ವೀವಿಂಗ್ ಮಾಡೋದನ್ನು ತೋರಿಸ್ಕೊಡ್ತೀನಿ ನಿಮಗೆ. ಒಂದು ನೀಡ್ಲು ಈ ಡೈರೆಕ್ಷನಲ್ಲಿರುತ್ತೆ, ಇನ್ನೊಂದು ನೀಡ್ಲು ಈ ಡೈರೆಕ್ಷನಲ್ಲಿರುತ್ತೆ. ಫಸ್ಟ್ ಏನು ಮಾಡಬೇಕು ಅಂದರೆ ನೀಡ್ಲನ್ನ ಹಿಂಗೆ ಇಟ್ಕೊಂಡು ಈ ಥರ ಎರಡೂ ಬೆರಳಲ್ಲಿ ನೀಡ್ಲು ಇಟ್ಕೊಂಡು ಹಿಂಗೆ ಮಾಡಬೇಕು. ಅದಾದಮೇಲೆ ಇದು ಈ ಕಡೆಗೆ ತುದಿ ಇದೆ, ಇದನ್ನು ಈ ಕಡೆ ತುದಿ ಮಾಡ್ಕೋಬೇಕು. ನಿಧಾನಕ್ಕೆ ಈ ಥರ ವೀವಿಂಗ್ ಮಾಡ್ಕೋಬೇಕು ಇದನ್ನು. ಮತ್ತು ಫಸ್ಟ್ ನೀಡ್ಲೇನು ಹಾಕಿರ್ತೀವಿ ಆ ನೀಡ್ಲು ಈ ಕಡೆಯಿಂದ ತೆಗೆದು ಮುಂದಿನ ನೀಡ್ಲಿಗೆ ಹಾಕ್ಕೋಬೇಕು, ಹಿಂದ್ಗಡೆ ನೀಡ್ಲು ತೆಗಿಬಾರ್ದು. ಈ ಸ್ಟಿಚ್ ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಡಬಲ್ ಕಲರ್ ಥ್ರೆಡ್ ಹಾಕಿದ್ರಂತೂ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇದೇ ಥರ ಟ್ರೈನ್ ದಾರ ಇಟ್ಕೊಂಡು ನಾವು ಮಾಡ್ಬೋದು. ಬ್ಯಾಲೆನ್ಸ್ ಕರೆಕ್ಟಾಗಿ ಬರದೇ ಇದ್ದರೆ ನೀಡ್ಲು ಕಟ್ಟಾಗತ್ತೆ. ಈ ಥರ ದೊಡ್ಡ ಪೆಟ್ಲಿಗೂ ಮಾಡ್ಕೋಬೋದು, ಚಿಕ್ಕ ಪೆಟಲ್ಸ್ಗೂ ನಾವು ಮಾಡ್ಕೊಂಡು ಹೋಗ್ಬೋದು. ಇದು ಆ್ಯಕ್ಚುಲಿ ಬುಕ್ಗಳಿಗೆ ಹೊಲಿಯೋ ದಾರ, ಇದು ಎಕ್ಸಾಮ್ನಲ್ಲಿ ಪೇಪರ್ಸ್ ಕಟ್ಟೋ ದಾರ. ಆದರೆ ನಾವು ಇದನ್ನು ಮಿಷಿನ್ ಎಂಬ್ರಾಯ್ಡ್ರಿಗೆ ಯೂಸ್ ಮಾಡ್ಕೊಳ್ತೀವಿ. ಈ ಥರ ಮಾಡೋದು ಕಾರ್ಡಿಂಗ್. ಇದು ಕಾರ್ಡಿಂಗ್ ಅಂದರೆ ಜಿಗ್ಝಾಗ್ ಥರ ಫಸ್ಟ್ ಮಾಡಿಕೊಂಡ್ರೆ ಥ್ರೆಡ್ಡು ಆ ಕಡೆ ಈ ಕಡೆ ಮೂವ್ ಆಗೋಲ್ಲ. ಅದಾದಮೇಲೆ ಇದಕ್ಕೆ ವೀವಿಂಗ್ ಮಾಡಬೇಕು. ಇದು ಥ್ರೆಡ್ ಮೇಲೆ ದಾರ ಬೀಳ್ದಂಗೆ ಸೂಜಿ ಆ ಕಡೆ ಈ ಕಡೆ ಮೂವ್ ಮಾಡಬೇಕು ಹಿಂಗೆ. ಇದಕ್ಕೆ ಡಬಲ್ ಶೇಡ್ ತೊಗೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಈ ಥರ ಜಿಗ್ಝಾಗ್ ಮಾಡ್ಕೊಳ್ದೇ ಇಟ್ಟರೆ ಟ್ರೈನ್ ದಾರದಲ್ಲಿ ಮಾಡೋಕ್ಕೆ ಹೋಗ್ಬಾರ್ದು, ಮಾಡಿದ್ರೆ ಸೂಜಿ ದಾರದ ಮೇಲೆ ಬಿದ್ದುಬಿಡುತ್ತೆ. ನಮಗೆ ಎಷ್ಟು ಉದ್ದಕ್ಕೆ ಬೇಕೋ, ಯಾವ ಸ್ಟಿಚ್ಗೆ ಬೇಕೋ ಅದನ್ನು ಮಾತ್ರ ಇದನ್ನು ಥ್ರೆಡ್ನ ಯೂಸ್ ಮಾಡ್ಕೋಬೇಕು. ಇದಿಷ್ಟು ಔಟರ್ ಲೈನು ಬ್ರೌನ್ ಹಾಕ್ಕೊಂಬಿಟ್ಟು ಒಳಗಡೆಗೆ ಗ್ರೀನ್ ಥ್ರೆಡ್ಡು ಯೂಸ್ ಮಾಡ್ಕೋಬೋದು. ಇದೇ ಥರ ಇಲ್ಲೊಂದು ಲೀಫ್ ಇದೆ, ಇಲ್ಲೊಂದು ಲೀಫ್ ಇದೆ, ಮತ್ತು ಈ ಪೆಟಲ್ಸ್ಗಳಿವೆ. ನಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ, ಯಾವ ಸ್ಟಿಚ್ ಇಷ್ಟ ಆಗುತ್ತೋ ಅದನ್ನು ಮಾಡಿಬಿಟ್ಟು ಈ ಡಿಸೈನ್ನ ಮುಗಿಸ್ಕೊಡ್ಬೇಕು. ಇದು ನೋಡಿ, ಕಲರ್ ಕಲರ್ ದಾರದಿಂದ ಈ ಡಿಸೈನ್ ಫಿನಿಷಿಂಗ್ ಮಾಡ್ತಾ ಇದ್ದೀನಿ. ಬೇರೆ ಬೇರೆ ಕಲರ್ಸು, ಡಬಲ್ ಕಲರ್ಸು ಎಲ್ಲ ಯೂಸ್ ಮಾಡಿ ನೀವು ಮನೇಲೇ ಕೂತ್ಕೊಂಡು ಬೇಕಾದ್ರೆ ಈ ಸ್ಟಿಚಿಂಗ್ ಕಲ್ತ್ಕೊಂಡು ಚೂಡಿದಾರ್ಗೆ, ಬ್ಲೌಸ್ಗೆ, ಸ್ಯಾರೀಸ್ಗಳಿಗೆ ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಇದು ತುಂಬ ಸುಲಭವಾದದ್ದು ಎಂಬ್ರಾಯ್ಡ್ರಿ. ಲಾಂಗ್ ಆ್ಯಂಡ್ ಶಾರ್ಟ್ ಸ್ಟಿಚ್ ಮಾಡಿ ನಾನು ತೋರಿಸ್ಕೊಟ್ಟಿದ್ದೀನಿ. ನಿಮ್ಮ ಕಲರ್ ನಿಮಗೆ ಯಾವ್ದು ಚಾಯ್ಸ್ ಬರುತ್ತೋ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಕಲರ್ ಹಾಕಿ ಡಬಲ್ ಶೇಡ್ ಮಾಡಿ ಫಿನಿಷಿಂಗ್ ಮಾಡಿ ಕೊಡಬೇಕು. ಇವಾಗ ಇದು ಡಿಸೈನು ಫಿನಿಷಿಂಗ್ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ಥರ ಚಿಕ್ಕ ಚಿಕ್ಕದು ಫ್ಲವರ್ ಮಾಡ್ಕೋಬೋದು, ದೊಡ್ಡ ದೊಡ್ಡ ಫ್ಲವರ್ಸು ಹಾಕ್ಕೋಬೋದು. ಚೂಡಿದಾರ್ಗೆ, ಬ್ಲೌಸ್ಗಳಿಗೆ, ಯಾವುದಕ್ಕೆ ಬೇಕಾದ್ರೂ ನೀವು ಸ್ಯಾರೀಸ್ಗೆ ಮಾಡಿಬಿಟ್ಟು ಅಂದನ ತೋರಿಸ್ಕೊಡ್ಬೇಕು. ನೋಡಿದ್ರೆ ವೀಕ್ಷಕರೇ, ಎಂಬ್ರಾಯ್ಡ್ರಿ ಮಾಡೋದು ಹೇಗೆ ಅಂತ ಆರ್ಡಿನರಿ ಮಿಷಿನಲ್ಲಿ ಮಾಡಿರೋದು ಎಷ್ಟು ಅಂದವಾಗಿ ಕಾಣಿಸ್ತಾ ಇದೆ. ಇದೇ ಥರ ನೀವು ಕಲ್ತ್ಕೊಂಡು ಮನೆಯಲ್ಲಿ ಎಂಬ್ರಾಯ್ಡ್ರಿ ಮಾಡಿ ಪಿಲ್ಲೋ ಕವರು, ಕುಷನ್ ಕವರು, ಬೆಡ್ ಸ್ಪ್ರೆಡ್ಡು ಯಾವುದಕ್ಕೆ ಬೇಕಾದ್ರೂ ಈ ಥರ ಮಾಡಿಬಿಟ್ಟು ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸಿಕೊಳ್ಬೋದು. ನೋಡುದ್ರಲ್ವಾ ವೀಕ್ಷಕರೇ, ಬಟ್ಟೆ ಹೊಲಿಯುವ ಮಿಷನ್ನಲ್ಲೂ ಎಂಬ್ರಾಯ್ಡ್ರಿಯನ್ನ ಮಾಡಬಹುದು ಅಂತ ಇವರು ತೋರಿಸಿಕೊಟ್ರು. ನಿಮ್ಮ ಮನೆಯಲ್ಲಿಯೂ ಬಟ್ಟೆ ಹೊಲಿಯುವ ಮಿಷನ್ ಏನಾದರೂ ಇದ್ರೆ ಇಂತಹ ಎಂಬ್ರಾಯ್ಡ್ರಿ ಡಿಸೈನ್ ಅನ್ನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ.